ಬೆಳಿಗ್ಗೆ ಬೆಳಿಗ್ಗೆನೇ ಹೋಗ್ಬೇಕಾ ವಾಕಿಂಗ್ಗೆ? ಹಲೋ, ಗುಡ್ ಮಾರ್ನಿಂಗ್, ಎಲ್ರಿಗೂ ನಮಸ್ಕಾರ. ಹೋಪ್ ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಒನ್ ಮೋರ್ ಮಿನಿ ವ್ಲಾಗ್. ಇವತ್ತು ಬೆಳಿಗ್ಗೆನೇ ಎದ್ದು ಒಂದು ಎಡಿಟಿಂಗ್ ಇತ್ತು, ಅದನ್ನ ಮುಗಿಸ್ಕೊಂಡೆ. ಆ್ಯಂಡ್ ನಮ್ಮ ಅಮ್ಮ ಬೇರೆ ಬೆಲ್ಟ್ ತೊಗೊಂಬಂದು ಆಚೆ ಕರ್ಕೊಂಡು ಹೋಗು ಅಂತ ಕೂತಿದ್ರು. ಸೊ ಹೆಂಗೋ ಸಮಾಧಾನ ಮಾಡಿ ಇನ್ನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ಸಿಂಪಲ್ ಆಗಿ ರಾಗಿ ದೋಸೆ ಮಾಡ್ಕೋತಾ ಇದ್ದೀನಿ. ಇವತ್ತು ಸಂಡೇ ಅಲ್ಲ, ಸ್ವಲ್ಪ ಲೇಸಿ ಥರ ಆಗಿತ್ತು. ಸೊ ಹಂಗಾಗಿ ಲೇಸಿ ಬ್ರೇಕ್ಫಾಸ್ಟೇ ಮಾಡ್ಕೋತಾ ಇದ್ದೀನಿ. ವೆರಿ ಸಿಂಪಲ್. ಇದು ಒಂಥರ ಇನ್ಸ್ಟೆಂಟ್ ದೋಸೆ ಥರ ರಾಗಿ ಹಿಟ್ಟನ್ನ ಕಲ್ಸ್ಕೊಂಡ್ಬಿಡೋದು. ಆ್ಯಂಡ್ ಸ್ವಲ್ಪ ರವೆ ಹಾಕೊಂಡಿದ್ದೀನಿ, ಅದಕ್ಕೆ ಗರಿ ಗರಿಯಾಗಿ ಬರ್ಬೇಕಲ್ಲ, ಹಾಗಾಗಿ. ಆ್ಯಂಡ್ ಇದಕ್ಕೆ ಕಾಂಬಿನೇಷನ್ಗೆ ನನ್ನ ಆಲ್ ಟೈಮ್ ಫೇವ್ರೇಟ್ ಪೀನಟ್ ಆನಿಯನ್ ಟೊಮೆಟೊ ಚಟ್ನಿ. ನನಗೆ ಎಸ್ಪೆಷಲಿ ಕಾಯಿ ಚಟ್ನಿಗಳು ಆಗಲ್ಲ, ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಈ ಥರ ಚಟ್ನಿಗಳನ್ನೇ ಮಾಡ್ಕೊತಾ ಇದ್ದೀನಿ. ವೆರಿ ಸಿಂಪಲ್. ಕಡಲೆ ಬೀಜ ಮತ್ತೆ ಆನಿಯನ್ ಟೊಮೆಟೊ ಇದೆಲ್ಲ ಕಟ್ ಮಾಡಿಕೊಂಡು ಸಾಕಷ್ಟು ಚಿಲ್ಲೀಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ಫ್ರೈ ಮಾಡಿಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೊಳ್ಳೋದು. ಅಷ್ಟೇನೆ ಸೂಪರ್ ಆಗಿರೋ ಚಟ್ನಿ ರೆಡಿ ಆಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಎಲ್ಲದಕ್ಕೂ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಆ್ಯಂಡಿನ ಚಟ್ನಿ ಮುಗಿಸ್ಕೊಂಡು ಅಮ್ಮ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೆ. ಅವರು ಗೆಜ್ಜೆನ ಬೀಳ್ಸ್ಕೊಂಡಿದ್ರು, ಸೊ ಅದನ್ನ ಕಟ್ಟೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಾದ್ರೂ ಅಮ್ಮಗೆ ಹಾಕಿದ್ರೆ ಅದು ಅವ್ರದೇ ಆಗ್ಬಿಡುತ್ತೆ, ಇನ್ನ ಬೇರೆಯವ್ರು ಕಿತ್ಕೊಳಂಗಿಲ್ಲ ಆ ತರ. ಆಚೆ ನೋಡಿದ್ರೆ ಹಸ್ಬೆಂಡ್ ಎಲ್ಲ ನಮ್ಮ ಕಿಚನ್ ಗಾರ್ಡನ್ಗೆ ನೀರ್ ಹಾಕ್ತಾ ಇದ್ರು. ಸಮ್ಮರ್ ಅಲ್ವಾ, ದಿನ ಹಾಕ್ಬೇಕಾಗುತ್ತೆ ನೀರ್ನ. ಸೊ ಅಲ್ಲಿ ಹೋಗ್ಬಿಟ್ಟು ಏನೇನ್ ತರಕಾರಿ ಸಿಗುತ್ತೆ, ಇದು ಫುಲ್ ಮೆಂತ್ಯ ಸೊಪ್ಪು, ಅದನ್ನೆಲ್ಲ ತಗೊಂಬಂದೆ. ಇನ್ನ ತಗೊಂಬಂದು ಸಿಕ್ಕಾಪಟ್ಟೆ ಹಸುವಾಗಿತ್ತು. ಆಲ್ರೆಡಿ 10 o'clock ಆಗಿತ್ತು. ನಮ್ಮ ದೋಸೆ ಹಿಟ್ಟು ಚೆನ್ನಾಗಿ ನೆಂದಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಗರಿ ಗರಿ ದೋಸೆ. ಆ್ಯಂಡ್ ಫೀಲಿಂಗ್ ಕೂಡ ಆಗಿರುತ್ತೆ, ಹೆಲ್ದಿ ಬ್ರೇಕ್ಫಾಸ್ಟ್ ಕೂಡ ಅಂತ ಹೇಳ್ಬೋದು. ಬ್ರೇಕ್ಫಾಸ್ಟ್ ತಿನ್ಕೊಂಡು ಇಲ್ಲಿ ಹಸ್ಬೆಂಡ್ ಬಂದ್ಬಿಟ್ಟು ಅಮ್ಮಗೆ ಕಬ್ಬನ್ನ ಕಟ್ ಮಾಡಿ ಕೊಡ್ತಾ ಇದ್ರು. ಶಿ ಲೈಕ್ಸ್ ಇಟ್ ಆಕ್ಚುಲಿ. ತುಂಬಾನೇ ಇಷ್ಟ ಅಮ್ಮಗೆ ಕಬ್ ಅಂದ್ರೆ. ಸ್ವೀಟ್ ಸ್ವೀಟ್ ಇರುತ್ತಲ್ಲ, ಯೂಶ್ವಲಿ ಸ್ವೀಟ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ ಅಮ್ಮ. ಅಂಡ್ ಅದು ಹೆಂಗ್ ಗೊತ್ತಾಗುತ್ತೋ ಗೊತ್ತಿಲ್ಲ, ನಾವ್ ಹೆಂಗೆ ಜಗ್ದು ಉಗಿತೀವಿ ಅದೇ ತರ ಮಾಡ್ತಾರೆ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್.